ಒಂದು ಕವನ ವಾಚನ ಮಾಡ್ತಾಯಿದ್ದೀನಿ. ಕವನದ ಹೆಸರು ಒಂಟಿಯಾಗಿ ಕುಳಿತಿದ್ದ ಆ ವ್ಯಕ್ತಿ. ಒಂಟಿಯಾಗಿ ದುಗುಡದಿಂದ ಕುಳಿತಿದ್ದಾನೆ ಒಬ್ಬ ವ್ಯಕ್ತಿ. ಅವನು ಯಾರೆಂದು ನನಗೆ ಪರಿಚಯವಿಲ್ಲ. ಇಬ್ಬರ ಅಪರಿಚಿತರ ಧ್ವನಿ ಒಂದೇ ಆಗಿತ್ತು ಎನ್ನುವ ಭಾವಲಹರಿ. ಆದರೆ ನನಗೆ ಒಂಟಿತನ ಗೊತ್ತಿತ್ತು. ಆ ಬೇನೆಯಿಂದ ಹೊರಬರಲು ಎಷ್ಟೊಂದು ಜನರು ಹರಸಾಹಸ ಮಾಡುತ್ತಿದ್ದಾರೆ. ಒಂಟಿತನ ಕಾಯಿಲೆಯೋ ಅಥವಾ ನಾವು ಸೃಷ್ಟಿಸಿದ ಛಾಯೆಯೋ? ಒಬ್ಬ ವ್ಯಕ್ತಿಯನ್ನು ಕಡೆಗಣಿಸಲು ಒಂಟಿಯಾಗಿಸಿದರೆ ಸಾಕು. ಒಬ್ಬ ವ್ಯಕ್ತಿಯನ್ನು ಕಡೆಗಣಿಸಲು ಒಂಟಿಯಾಗಿಸಿದರೆ ಸಾಕು. ಅದೆಂತಹ ದೋಂದಿ, ಒಳಗೊಳಗು ಸುಟ್ಟು ಕರಕಲಾಗುವ. ಅದೆಂತಹ ದೋಂದಿ, ಒಳಗೊಳಗೆ ಸುಟ್ಟು ಕರಕಲಾಗುವ. ಮನುಷ್ಯರೊಡನೆ ಇದ್ದರೂ ಒಬ್ಬಂಟಿಯ ಕಸುವು ಭೀಕರ. ಮನುಷ್ಯರೊಡನೆ ಇದ್ದರೂ ಒಬ್ಬಂಟಿಯ ಕಸುವು ಭೀಕರ. ಆದರೆ ಈ ಬದುಕು ಸುಂದರವಾಗಿಸಲು ಒಬ್ಬ ಸಹಕಾರಿ ಬೇಕು. ಆದರೆ ಈ ಬದುಕು ಸುಂದರವಾಗಿಸಲು ಒಬ್ಬ ಸಹಕಾರಿ ಬೇಕು. ಆ ವ್ಯಕ್ತಿಯ ಹತ್ತಿರ ಹೋಗಿ ಕುಳಿತೆ. ಅವನ ಕಡೆ ಒಂದು ಮುಗುಳ್ನಗೆ ಬೀರಿದೆ. ಆ ವ್ಯಕ್ತಿಯ ಹತ್ತಿರ ಹೋಗಿ ಕುಳಿತೆ. ಅವನ ಕಡೆ ಒಂದು ಮುಗುಳ್ನಗೆ ಬೀರಿದೆ. ಅವನಿಂದ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ಮುಖದ ತುಂಬ ನಿರಾಸೆಯ ಸಮುದ್ರ ಖಿನ್ನತೆಯಲ್ಲಿ ಮುಳುಗಿತ್ತು. ಮುಖದ ತುಂಬ ನಿರಾಸೆಯ ಸಮುದ್ರ ಖಿನ್ನತೆಯಲ್ಲಿ ಮುಳುಗಿತ್ತು. ಆ ನೋಟದ ನೋಟ ಜಗತ್ತನ್ನು ನಿವಾಳಿಸಿ ಬಿಸಾಕುವ. ಈ ಜಗತ್ತೇ ಹೀಗೆಯೇ ಒಬ್ಬ ವ್ಯಕ್ತಿಯನ್ನು 4 ಕೋನಗಳಿಂದ ಝರ್ಝರಿಸಿ ಬೇರ್ಪಡಿಸಿ ಗಹಗಹಿಸುವ ವ್ಯವಸ್ಥೆಯ ಕರಾಳತೆ. ಈ ಜಗತ್ತೇ ಹೀಗೆಯೇ ಒಬ್ಬ ವ್ಯಕ್ತಿಯನ್ನು 4 ಕೋನಗಳಿಂದ ಝರ್ಝರಿಸಿ ಬೇರ್ಪಡಿಸಿ ಧಗಧಗಿಸುವ ವ್ಯವಸ್ಥೆಯೇ ಕರಾಳತೆ. ಭೌತಿಕವಾಗಿ ಜೀವಂತವಿದ್ದರೂ ಶವವಾಗಿರುವ ಆಂತರಿಕ ಮನಸ್ಸು. ಅಸಂಖ್ಯಾತ ಎಲುಬುಗಳು ಯಾವ ಯಾವ ಕಾರಣಕ್ಕೆ ನಲುಗಿವೆ. ಕಾಲದಿಂದ ಕಾಲಕ್ಕೆ ನಿರ್ದಯದ ಪೋಷಾಕು ತೊಟ್ಟ ಗೆರೆಗಳು. ಇಲ್ಲಿ ಅಳಿಸಲಾಗದ ಹೆಜ್ಜೆ ಗುರುತುಗಳು ಯಾವುವು? ಬಗೆಹರಿಸಲಾಗದ ಪ್ರಶ್ನೆಗಳು ಮನಸ್ಸಿನಲ್ಲಿ ನರ್ತನಗೈದು. ಆದರೂ ಆ ವ್ಯಕ್ತಿಯ ಕಡೆ ಮತ್ತೊಮ್ಮೆ ನಗೆ ಬೀರಿ ಸಹಾಯದ ಹಸ್ತ ಚಾಚಿದೆ. ಆ ವ್ಯಕ್ತಿ ನನ್ನ ಕೈ ಹಿಡಿದು ಎದ್ದು ನಿಂತ. ನಾವಿಬ್ಬರು ಚಲಿಸಿದೆವು ಹೆಜ್ಜೆಗಳ ಸಪ್ಪಳದಲ್ಲಿ. ಜೊತೆಯಾಗಿ ನಡೆಯುವ ಇರಾದೆ ಇಬ್ಬರಲ್ಲಿತ್ತು. ಜೊತೆಯಾಗಿ ನಡೆಯುವ ಇರಾದೆ ಇಬ್ಬರಲ್ಲಿತ್ತು. ಇಬ್ಬರು ನಡೆಯುತ್ತಾ ಹೋದವು. ಕಾಲದ ಸತ್ತು ಹಿಂಬಾಲಿಸುತ್ತಿತ್ತು. ಆದರೆ ಅವನು ಮತ್ತೊಮ್ಮೆ ನಡೆಯಲು ನಿರ್ಧರಿಸಿದ್ದ. ಅವನ ಜೊತೆ ನಾನು ಕೂಡ ಹೆಜ್ಜೆ ಹಾಕಿದೆ. ಇಬ್ಬರು ಚಲಿಸುತ್ತಾ ಹೋದಂತೆ ಇಬ್ಬರ ಮನಸ್ಸುಗಳು ಹಗುರವಾದಂತೆ ನಾನು ಅವನೋ, ಅವನು ನಾನು, ಅಥವಾ ಯಾವುದೂ ಇಲ್ಲವೋ. ಭೂಮಿಯ ಮೇಲೆ ಬಿದ್ದ ಹೆಜ್ಜೆ ಗುರುತುಗಳು ಕಣ್ಣಿಗೆ ಕಾಣದಂತೆ ಗೋಚರಿಸುತ್ತಿತ್ತು. ಏಕೆಂದರೆ ಹೆಜ್ಜೆಯ ಮೇಲೆ ಹೆಜ್ಜೆಯೇ. ಏಕೆಂದರೆ ಹೆಜ್ಜೆಯ ಮೇಲೆ ಹೆಜ್ಜೆಯ ಚಹರೆಗಳು ಎಷ್ಟೊಂದು ಅಗಣಿತ. ಎಷ್ಟೆಲ್ಲ ನೋವಿನ ಕಥೆಗಳು ಬರೆದರೂ ಸಾಂತ್ವನದ ಛಾಯೆ, ತಾಯ್ತನದ ಛಂಗುರತೆಯಲ್ಲಿ ಮನುಷ್ಯರಲ್ಲಿ ಅದೆಷ್ಟೊಂದು ತಾರತಮ್ಯ. ಎಲ್ಲವನ್ನು ಸಹಿಸಿ ನಿರಾಕರಿಸಿ ನಡೆಯುವ ಪರಿಯಲ್ಲಿ ಎದ್ದು ನಿಲ್ಲುವ ಗುಣದ ಮಣ್ಣು ಬದುಕಿನ ಅರಿವಿನ ಪಾಠಕ್ಕೆ ಹಿನ್ನಡೆಯೋ ಮುನ್ನಡೆಯೋ ಗೊತ್ತಿಲ್ಲ. ನಮಸ್ಕಾರ.